ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್ ಭಾಡ್, ಎಂದಿನಂತೆ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕು. ಆ ಆಶೀರ್ವಾದ ಸಹಾಯದ ಮೂಲಕ ನನಗೆ ಸಿಗಲಿ. ಎಸ್, ಭಾರತೀಯ ಜನತಾ ಪಕ್ಷದ ಒಳಗಡೆ ಏನಾಗ್ತಾ ಇದೆ, ಎಸ್ಪೆಷಲಿ ಕರ್ನಾಟಕದಲ್ಲಿ? ಬಿ ಜೆ ಪಿಗೆ ಇನ್ನೂ ಕೂಡ ಪ್ರತಿಪಕ್ಷದ ನಾಯಕರನ್ನು ನೇಮಿಸುವುದು ಸಾಧ್ಯ ಆಗಿಲ್ಲ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡುವಿನ ಸಂಬಂಧ ಏನಿದೆ, ಹೊಂದಾಣಿಕೆಯನ್ನೇ ಇನ್ನೊಂದನ್ನೇ, ಅದು ಕೂಡ ಬೇರೆ ಪಾಸಿಟಿವ್ ಆದ ಟರ್ನ್ ತಗತಾ ಇಲ್ಲ. ಕುಮಾರಸ್ವಾಮಿ ಅವರು ಎಲ್ಲೋ ವಿದೇಶದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಕಡೆ ಜೆ ಡಿ ಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಅವರು ಮತ್ತೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳಿಂದ ದೂರ ಬಿಡುವ ಮಾತನ್ನು ಆಡಿದ್ದಾರೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರು ವಿದೇಶದಲ್ಲಿದ್ದಾಗ ದೇವೇಗೌಡರು ಇಲ್ಲೂ ಪತ್ರಿಕಾಗೋಷ್ಠಿಯನ್ನು ಕರೆದದ್ದು. ಆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಪಕ್ಕದಲ್ಲಿ ಜೆ ಡಿ ಎಸ್ ರಾಜ್ಯ ಅಧ್ಯಕ್ಷ ಸಿ ಎಂ ಇಬ್ರಾಹಿಂ, ಇನ್ನೊಂದು ಕಡೆ ದೇವೇಗೌಡ ಅವರು ಇದ್ದದ್ದು. ಇದೆಲ್ಲ ಕೂಡ ಏನನ್ನೋ ಸೂಚಿಸ್ತಾ ಹೋಗುತ್ತೆ ರಾಜಕೀಯ ಬೆಳಗಳು. ಅದರಲ್ಲಿ ಲೇಟೆಸ್ಟ್ ಅಂತ ಅಂದರೆ, ಇದರ ಬಗ್ಗೆ ಮಾಧ್ಯಮದಲ್ಲಿ ಸೀರಿಯಸ್ ಆದ ಚರ್ಚೆ ನಡೆದಿಲ್ಲ. ಅದು ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ ಟಿ ರವಿ ಅವರನ್ನು ಆ ಹುದ್ದೆಯಿಂದ ವಿಮುಖಗೊಳಿಸಿದ್ದು, ಹುದ್ದೆಯಿಂದ ಇಳಿಸಿದ್ದು, ಹುದ್ದೆಯಿಂದ ಎತ್ತಾಕಿದ್ದು, ಇದು ಹುದ್ದೆಯಿಂದ ಒದ್ದೂಡಿಸಿದ್ದು, ಹೇಗೆ ಬೇಕಾದರೂ ನಿಮ್ಮ ವಿಶ್ಲೇಷಣೆ. ಇಷ್ಟೇ, ಅವರು ಇನ್ನು ಮುಂದೆ ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಲ್ಲ. ಅವರು ಬಿ ಜೆ ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ತಮಿಳುನಾಡು ಸೇರಿದಂತೆ ಹಲವು ರಾಜ್ಯಗಳ ಉಸ್ತುವಾರಿ ಕೂಡ ಆಗಿದ್ದರು. ಸೊ ಏಕಾಏಕಿ ಅವರನ್ನು ಯಾಕೆ ಕಿತ್ತು ಹಾಕಲಾಯಿತು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ಮುಂಬರುವ ರಾಜಕೀಯ ಬೆಳವಣಿಗೆಯನ್ನು ಬಿ ಜೆ ಪಿ ಒಳಗಡೆ ತೋರಿಸುವುದು ಒಂದಾದರೆ, ಇನ್ನೊಂದು ಪಕ್ಷದ ವರಿಷ್ಠರ ಮನಸ್ಥಿತಿಯನ್ನು ಅದು ಪ್ರತಿಬಿಂಬಿಸುತ್ತೆ. ಸಿ ಟಿ ರವಿ ಯಡಿಯೂರಪ್ಪನವರನ್ನು ವಿರೋಧಿಸುತ್ತಲೇ ಬಂದವರು. ಇದು ಫಸ್ಟ್ ಇಶುಡ್ ಅಂಡರ್ಸ್ಟ್ಯಾಂಡ್. ಯಡಿಯೂರಪ್ಪನವರ ವಿರುದ್ಧ ನಡೆದ ಬಹುತೇಕ ಪಿತೂರಿಗಳಲ್ಲಿ ಬಿ ಜೆ ಪಿಯ ಒಳಗಡೆ ಇದ್ದವರು ಸಿ ಟಿ ರವಿ ಅವರು. ಸಿ ಟಿ ರವಿ ಅವರು ಸನ್ಮಾನ್ಯ ಬಿ ಎಲ್ ಸಂತೋಷ್ ಅವರ ನೀಲಿ ಕಂಗಳ ಹುಡುಗ. ಸಂತೋಷ್ ಅವರ ಕೆಲವರು ಅವರದ್ದೇ ಆದ ಒಂದು ಗುಂಪಿದೆ, ಆ ಗುಂಪಿನ ಸಕ್ರಿಯ ಸದಸ್ಯ ಅವರು. ರಾಜ್ಯದಲ್ಲಿ ಬಿ ಜೆ ಪಿ ಏನು ದಯನೀಯ ಸೋಲು ಕಂಡ ಮೇಲೆ ಅದು ಬಿ ಜೆ ಪಿ ವರಿಷ್ಠರಿಗೆ ಅನಿರೀಕ್ಷಿತ ಆಗಿತ್ತು. ಈ ಸೋಲನ ಹೊಣೆಗಾರಿಕೆಯನ್ನು ಯಾರು ಹೊರಬೇಕು ಅಂತ ನಾವು ನೀವು ವಿಶ್ಲೇಷಣೆ ಮಾಡೋದು ಬೇರೆ. ಆದರೆ ಬಿ ಜೆ ಪಿ ವರಿಷ್ಠರು ಅಮಿತ್ ಶಾ, ನರೇಂದ್ರ ಮೋದಿಯವರು ಈ ಹೊಣೆಗಾರಿಕೆಯನ್ನು ಯಾರ ತಲೆಗೆ ಕಟ್ಟುವುದಕ್ಕೆ ಇಷ್ಟಪಡ್ತಾರೆ? ಈಗ ಚುನಾವಣೆಯ ತಂತ್ರಗಾರಿಕೆ ಪ್ರತಿಯೊಂದನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಟುಕೊಂಡವರು ಬಿ ಎಲ್ ಸಂತೋಷ್ ಅವರು. ಯಾರಿಗೆ ಟಿಕೆಟ್ ತಗೋಬೇಕು, ತೆಗೆದುಕೂಡುದು ಅನ್ನೋದು ತೀರ್ಮಾನ ತಗೊಂಡವರು. ಯಡಿಯೂರಪ್ಪನವ್ರನ್ನ ಹೇಗೆ ಕಟ್ಟಿ ಹಾಕಬೇಕು ಅಂತ ತೀರ್ಮಾನ ತೆಗೆದುಕೊಂಡವರು ಬಿ ಎಲ್ ಸಂತೋಷ್ ಅವರು. ಹಾಗಿದ್ದರೆ ಈ ಸೋಲಿನ ನೈತಿಕ ಹೊಣೆಗಾರಿಕೆ ಬಿ ಎಲ್ ಸಂತೋಷ್ ಅವರದು ಮತ್ತು ಬಿ ಎಲ್ ಸಂತೋಷ್ ಅವರು ಹೇಳಿದಂತೆ ನಡೆದುಕೊಂಡ ಬಿ ಜೆ ಪಿ ವರಿಷ್ಠರು. ಎಮ್ ಆರ್ ರೈಟ್? ಯೋಚಿಸಿ ನೀವು. ನಾನು ಹೇಳಿದ್ದೆ ಪರಮಸತ್ಯ ಅಂತ ಹೇಳ್ತಾ ಇಲ್ಲ, ನಾನು ಒಬ್ಬ ರಾಜಕೀಯ ವಿಶ್ಲೇಷಕನಾಗಿ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಸೊ ನೀವು ಆಲೋಚನೆ ಮಾಡ್ತೀನಿ, ಮಾಡಿ. ನಾನು ಶಶಿಧರ್ ಭಟ್ ಹೇಳಿದ ತಕ್ಷಣ ನಾವು ನಂಬಿ ಅಂತ ನಾನು ಹೇಳ್ತೇನೆ. ಸೊ ಇಂಥ ಸನ್ನಿವೇಶದಲ್ಲಿ ಏನು ಕೇಂದ್ರ ಪದಾಧಿಕಾರಿಗಳ ಪಟ್ಟಿ ಏನು ಬದಲಾಯಿತು, ಹೊಸ ಪಟ್ಟಿ ಬಂತು. ಆ ಹೊಸ ಪಟ್ಟಿ ಬಂದಾಗ ಬಿ ಎಲ್ ಸಂತೋಷ್ ಅವರು ತಮ್ಮ ಹುದ್ದೆಯನ್ನು ಕಳೆದುಕೊಂಡಿಲ್ಲ. ಅವರು ಬಿ ಜೆ ಪಿಯ ಸಂಘಟನಾ ಕಾರ್ಯದರ್ಶಿಯಾಗಿ ಮುಂದುವರೆದರು. ಅವರನ್ನು ಮೋದಿ ಮತ್ತು ಅಮಿತ್ ಶಾ ಉಳಿಸಿಕೊಂಡ್ರು ಅನ್ನೋ ಮಾತು ಆಡ್ತಾ ಇದ್ದಾರೆ. ನಿಮಗೆ ಬಿ ಜೆ ಪಿಯ ಒಳಗಡೆ
ಈ ಸಂಘಟನಾ ಕಾರ್ಯದರ್ಶಿಯ ಹುದ್ದೆ ಇದೆಯಲ್ಲ, ಅದನ್ನು ನೇಮಿಸುವವರು ಯಾರು ಅನ್ನೋದು ಗೊತ್ತಾ? ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ಮೋದಿ ಅಮಿತ್ ಶಾ ಅಲ್ಲ, ಈಸ್ ಎ ಲೆಂಗ್ ಟ್ಯಾಂಡ್ ಫ್ರಮ್ ಆರ್ ಎಸ್ ಎಸ್. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತಮ್ಮ ಒಬ್ಬ ಪ್ರತಿನಿಧಿಯನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಬಿ ಜೆ ಪಿ ಕಳಿಸುತ್ತೆ. ಸೊ ಬಿ ಜೆ ಪಿಗೆ ಸಂಘಟನಾ ಕಾರ್ಯದರ್ಶಿಯಾಗಿ ಬಂದದ್ದು ಅವರು ನಾಗ್ಪುರದ ಮೂಲಕ, ಸಂಘ ಪರಿವಾರದ ಮೂಲಕ, ನಾಟ್ ಮೋದಿ ಆ್ಯಂಡ್ ಅಮಿತ್ ಶಾ. ಹಾಗೆಯೇ ಒಂದು ಕಾಲದಲ್ಲಿ ಮೋದಿ ಅವರು ಕೂಡ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಆಗಾಗ ಅವರನ್ನು ಬದಲಿಸುವುದೇನಿದೆ ಅದು ಸಂಘವೇ ಹೊರತು ಬಿ ಜೆ ಪಿ ಅಲ್ಲ. ಸೊ ಆದ್ದರಿಂದ ಬಿ ಎಲ್ ಸಂತೋಷ್ ಅವರನ್ನು ಬದಲಿಸದಿರುವುದು ಮೋದಿ ಮತ್ತು ಅಮಿತ್ ಶಾ ಕೃಪಾಶೀರ್ವಾದ ಅಲ್ಲ, ಅದು ಸಂಘ ಪರಿವಾರದ ಕೃಪಾಶೀರ್ವಾದ. ಸಂಘ ಅವರನ್ನು ಅಲ್ಲಿಟ್ಟಿದೆ. ಇನ್ನೂ ಕೆಲವು ಕಾಲ ಅವನು ಆ ಹುದ್ದೆಯಲ್ಲಿ ಇರಬೇಕು ಬಿ ಎಲ್ ಸಂತೋಷ್, ಬೇಡ ಅಂದರೆ ಇತ್ತಂತ. ಆದ್ದರಿಂದ ಮೋದಿ ಮತ್ತು ಅಮಿತ್ ಶಾ ಕೂಡ ಬಿ ಎಲ್ ಸಂತೋಷ್ ಮೇಲೆ ತಕ್ಷಣ ಏನನ್ನೂ ಮಾಡಲಾರದ ಸ್ಥಿತಿಯಲ್ಲಿದ್ದಾರೆ. ಸೊ ಹಾಗಿದ್ರೆ ಏನು ಮಾಡಬೇಕೀಗ? ಬಿ ಎಲ್ ಸಂತೋಷ್ ಅವರ ಬಹುತೇಕ ಸ್ಟ್ರಾಟಜಿಗಳು ಫೇಲ್ ಆದಾಗ ಅವ್ರು ಪನಿಷ್ ಮಾಡಬೇಕಲ್ವಾ? ಅದು ಮೋದಿ ಅಮಿತ್ ಶಾ ಅವರ ರಾಜಕಾರಣ ಕೂಡ, ಅವ್ರ ರಾಜಕಾರಣ ಇರೋದೇ ಹಾಗೆ. ಅವರು ಸೋಲನ್ನು ಎಂದೂ ಒಪ್ಪಿಕೊಳ್ಳಲಾರರು, ಸೋತವರನ್ನು ಎಂದೂ ಅವರು ಒಪ್ಪಿಕೊಳ್ಳಲಾರರು, ಇದು ಬಹಳ ಸ್ಪಷ್ಟ. ಆದರೆ ಬಿ ಎಲ್ ಸಂತೋಷ್ ಮೇಲೆ ಕ್ರಮ ಕೈಗೊಳ್ಳುವ ಶಕ್ತಿ ಅಮಿತ್ ಶಾ ಮತ್ತು ಮೋದಿಯವರಿಗೆ ಇದೆಯೇ ಇಲ್ಲವೇ ಅನ್ನೋದೇನಿದೆ ಅದು ವೆರಿ ಬಿಗ್ ಕ್ವೆಶನ್. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಸಾವಿರ ಡಾಲರ್ ಪ್ರಶ್ನೆ ಅಂತ. ಇದು ಒಂದು ರೀತಿಯಲ್ಲಿ ಸಾವಿರ ಡಾಲರ್ ಇಲ್ಲ. ಆ ಕಾರಣಕ್ಕಾಗಿ ಸೊ ಯಾರು ಪಿ ಎಲ್ ಸಂತೋಷ್ ಅವರಿಗೆ ಹತ್ತಿರವಾಗಿದ್ದಾರೆ, ಸಿ ಟಿ ರವಿ, ಅವರ ವಿಕೆಟನ್ನು ಉರುಳಿಸಲಾಯಿತೆ, ಇದು ಬಹಳ ಮುಖ್ಯ ಪ್ರಶ್ನೆ. ಇನ್ನೊಂದು ಹೇಳಲಾಗ್ತದೆ ಮಾಧ್ಯಮದಲ್ಲಿ ಇದಕ್ಕಿದ್ದಾಗ ಅವರಿಗೆ ಭೌತಿಕ ಚಾನಲ್ಗಳಲ್ಲಿ ಸಿ ಟಿ ರವಿ ಅವರನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಕ ಮಾಡಲಾಗುತ್ತೆ, ಅದಕ್ಕೆ ಅವರನ್ನು ಇದು ಮಾಧ್ಯಮಗಳಲ್ಲಿ ಬಂದದ್ದು. ನನಗೆ ಈ ಬಗ್ಗೆ ಸ್ಪಷ್ಟತೆ ಇಲ್ಲ. ಸಿ ಟಿ ರವಿಯನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಯೇ ಮಾಡ್ತಾರೆ ಅಂತಾಗಲಿ, ಮಾಡದೇ ಇಲ್ಲ ಅಂತಾಗಲಿ, ಇಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆಯನ್ನು ತಾವು ಗಮನಿಸ್ತಾ ಹೋಗಿ. ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರು ಡೆಲ್ಲಿಗೆ ಹೋದರು, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರು. ಇದೆಲ್ಲ ಆದಾಗ ಏನಂತಂದರೆ ಮತ್ತೆ ಯಡಿಯೂರಪ್ಪನವರು ಅನಿವಾರ್ಯ ಅನ್ನುವ ಮನಸ್ಥಿತಿಗೆ ಬಿ ಜೆ ಪಿ ವರಿಷ್ಠರು ಬಂದಿರಬೇಕು. ಯಡಿಯೂರಪ್ಪನವರನ್ನು ನಿರ್ಲಕ್ಷಿಸಿ ಕರ್ನಾಟಕದಲ್ಲಿ ನಾವು ರಾಜಕಾರಣ ಮಾಡೋದು ಸಾಧ್ಯ ಇಲ್ಲ ಅನ್ನುವ ಅರಿವು ಬಿ ಜೆ ಪಿ ವರಿಷ್ಠರಿಗೆ ಬಂದಿದ್ದರೆ ಆಗ ಆ ಸಿಚುವೇಷನ್ನಲ್ಲಿ ಸಿ ಟಿ ರವಿ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಉದ್ದೇಶ ಅವರಿಗಿಲ್ಲ, ಅವರನ್ನು ಬಲಿ ಕೊಡಲಾಗ್ತಾ ಇದೆ. ಯಾಕೆಂದರೆ ಯಡಿಯೂರಪ್ಪನವರಿಗೆ ಮತ್ತೆ ಶಕ್ತಿ ತುಂಬುವುದಕ್ಕೆ ಅನ್ನೋ ತೀರ್ಮಾನಕ್ಕೆ ನಾವು ಬರಬೇಕಾಗುತ್ತೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಗೊತ್ತಿಲ್ಲ ನನಗೆ. ಈ ಎರಡೂ ಸಾಧ್ಯತೆಗಳಿವೆ. ಒಂದು, ಬಿ ಎಲ್ ಸಂತೋಷ್ ಗುಂಪನ್ನು ಶಕ್ತಿ ಗುಂದಿಸುವಂಥದ್ದು, ಬಿ ಎಲ್ ಸಂತೋಷ್ ಅವರಿಗೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ಸಿ ಟಿ ರವಿಯನ್ನು ಬಲಿ ಕೊಟ್ಟದ್ದು, ಮತ್ತು ಯಡಿಯೂರಪ್ಪನವ್ರನ್ನ ರಿಹ್ಯಾಬಿಲಿಟೇಟ್ ಮಾಡೋದು ಅಥವಾ ಕರ್ನಾಟಕದ ಬಿ ಜೆ ಪಿ ರಾಜಕಾರಣ ಯಡಿಯೂರಪ್ಪನವರ ಕಣ್ಗಾವಲಿನಲ್ಲಿ ನಡೆಯಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿರಬಹುದು ಅನ್ನೋದು. ಇನ್ನೊಂದು, ಎಸ್, ರಾಜ್ಯಾಧ್ಯಕ್ಷರ ಪದಾಧಿಕಾರಿಗಳ ನೇಮಕ ಆಗಬೇಕು, ಆದ್ದರಿಂದ ಸಿ ಟಿ ರವಿ ಮಾಡೋಣ. ಇದು ಚಾನ್ಸಸ್ ಕಡಿಮೆ ಅನಿಸುತ್ತೆ ನನಗೆ. ಇದು ಚಾನ್ಸಸ್ ಕಡಿಮೆ ಅನಿಸುತ್ತೆ. ಯಾಕೆಂದರೆ ದೆಹಲಿ ಮೂಲಗಳ ಪ್ರಕಾರ ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರುಗಳಿಗೆ, ಎಸ್ಪೆಷಲಿ ಅಮಿತ್ ಶಾ ಅವರಿಗೆ, ರಾಜ್ಯ ಬಿ ಜೆ ಪಿಯ ಮೇಲೆ ಅಪಾರವಾದ ಸಿಟ್ಟಿದೆ. ಅವರು ಯಾರ ಜೊತೆಗೂ ಕೂಡ ಕರ್ನಾಟಕದ ರಾಜಕಾರಣದ ಬಗ್ಗೆ ಚರ್ಚೆ ನಡೆಸುವ ಮನಸ್ಥಿತಿಯಲ್ಲಿಲ್ಲ. ದಟ್ ಇಸ್ ಅ ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಕರ್ನಾಟಕದ ಪ್ರಶ್ನೆ ಬಂದಾಗ ಅವರು ನಿರ್ಲಕ್ಷಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲೆಕ್ಷನ್ ಆಯಿತು, ಮುಳುಗೋದುವೆ, ಹಾಳಾಗಲಿ ಬಿಡಿ, ಇನ್ ಪಾರ್ಲಿಮೆಂಟ್ ಇಲೆಕ್ಷನ್ ಏನು, ನಿಮ್ಮ ಮುಖ ನೋಡೇನು, ಜನ ವೋಟ್ ಹಾಕಲ್ಲ. ಪಾರ್ಲಿಮೆಂಟ್ ಇಲೆಕ್ಷನ್ನಲ್ಲಿ ಬಿ ಜೆ ಪಿಗೆ ಮತ ಬರುವುದು ಮೋದಿಯವ್ರ ಮುಖ ನೋಡಿ, ನಿಮ್ಮನ್ನು ಕಟ್ಕೊಂಡು ನಮ್ಗೆ ಏನಾಗಬೇಕು ಅನ್ನೋ ಮನಸ್ಥಿತಿಗೂ ಅಮಿತ್ ಶಾ ಬಂದಂತೆ ಕಾಣುತ್ತೆ. ಆ ಕಾರಣಕ್ಕಾಗಿ ಅವರು ಭಾಳ ಸ್ಪಷ್ಟವಾಗಿ ಕರ್ನಾಟಕದ ಬಿ ಜೆ ಪಿಯನ್ನು ನಿರ್ಲಕ್ಷಿಸ್ತಾನೂ ಇರಬಹುದು, ಅಥವಾ ಮೋಸ್ಟ್ ಪ್ರಾಬ್ಲಿ ಇಸ್ ಥಿಂಕಿಂಗ್ ಹೌ ಟು ಸಾರ್ಟ್ ಔಟ್ ದ ಥಿಂಗ್ಸ್, ಹೌ ಟು ಕಮ್ ಬ್ಯಾಕ್
ಯು ಸಿ ಕಮ್ಬ್ಯಾಕ್ ಅನ್ನೋದು ಈಸಿ ಅಲ್ಲ ರಾಜಕಾರಣದಲ್ಲಿ. ಹೇಗೆ ಕಮ್ಬ್ಯಾಕ್ ಮಾಡಬೇಕು ಅನ್ನೋದನ್ನು ಕೂಡ ಅವರು ಗಂಭೀರವಾಗಿ ಆಲೋಚನೆ ಮಾಡ್ತಾ ಇರಬಹುದು ಅನ್ನುವ ಮಾತುಗಳು ಕೇಳ್ತಾ ಇದೆ. ಆದರೆ ಸಿ ಟಿ ರವಿಯವರ ರಾಜಕಾರಣ ಏನಿದೆ, ಚಿಕ್ಕಮಗಳೂರಿನ ಈ ಯುವಕ ಬಿ ಜೆ ಪಿಯ ಯು ಸಿ ಎಗ್ರೆಸಿವ್ ನಾಯಕರಲ್ಲಿ ಒಬ್ಬರು, ಹಿಂದುತ್ವದ ರೂವಾರಿ. ಅವರು ಗೆದ್ದಿದ್ದೇನೆ ಬಾಬಾ ಬುಣ್ಣಗಿರಿ ದತ್ತಪೀಠ ವಿವಾದದಲ್ಲಿ, ಆ ಚಳವಳಿಯ ಮೂಲಕ ಬೆಳೆದವರು ದತ್ತಪೀಠವನ್ನು ಅದನ್ನು ಬೇರೆ ಹಂತಕ್ಕೆ ಕೊಂಡೊಯ್ದ ಮೂಲಕ ಗೆದ್ದುಬಿಟ್ರು. ಈಗ ಅವರು ಮತ್ತೆ ದತ್ತಪೀಠದ ಬಗ್ಗೆ ಮಾತನಾಡೋ ಹಾಗಿಲ್ಲ. ಅದರ ಜೊತೆಗೆ ಅವರು ಯಡಿಯೂರಪ್ಪನವರ ಸಿಟ್ಟು ಹೇಗಿತ್ತು ಅಂದರೆ ಅವರ ಕಮ್ಯುನಿಟಿಯನ್ನೇ ಇಲೆಕ್ಷನ್ ಟೈಮ್ನಲ್ಲಿ ನನಗೆ ಲಿಂಗಾಯತರು ಓಟ್ ಬೇಕಾಗಿಲ್ಲ ಅಂತಿದ್ದರು. ಆ ಮೂಲಕ ಹೇಳಿಕೆಯನ್ನು ನೀಡಿ ಅವರ ಪಕ್ಕ ಶಿಷ್ಯರೇ ಕಾಂಗ್ರೆಸ್ಸಿಗೆ ಹೋಗಿರಿ, ತಮ್ಮಣ್ಣವರು ಅವರು ಎಮ್ ಎಲ್ ಎ ಆದರು. ಒಂದು ಲಿಂಗಾಯತ ಕಮ್ಯುನಿಟಿಯನ್ನು ವಿರೋಧ ಮಾಡಿಕೊಂಡಿದ್ದು, ಯಡಿಯೂರಪ್ಪನವರನ್ನು ವಿರೋಧಿಸಿದ್ದು, ಈಗ ಎಲ್ಲವೂ ಸೇರಿ ಸಿ ಟಿ ರವಿ ಏನು ಉಳಿಸಿಕೊಳ್ಳಬೇಕು ಅಂದ್ಕೊಂಡಿದ್ದರು ಅದನ್ನು ಕಳೆದುಕೊಂಡರು. ಸಿ ಟಿ ರವಿ ಮಾತ್ರ ಅಲ್ಲ, ಬಿ ಜೆ ಪಿ ಕೂಡ ಬಹಳ ಮುಖ್ಯವಾಗಿ ಸೋಲಬೇಕಾಯಿತು, ಅದು ಕಳೆದುಕೊಂಡಿತು. ಇದರಲ್ಲಿ ಸಿ ಟಿ ರವಿ, ಬಿ ಎಲ್ ಸಂತೋಷ್ ಅಂತವರ ಪಾತ್ರ ಅತಿ ಹೆಚ್ಚು ಅನ್ನೋದು ಗುಟ್ಟೇನಲ್ಲ. ಅವರ ವೇ ಆಫ್ ಪೊಲಿಟಿಕ್ಸ್ ಏನಿದೆ ಅದನ್ನು ಕರ್ನಾಟಕದ ಜನ ಒಪ್ಪಿಲ್ಲ. ಬಿ ಎಲ್ ಸಂತೋಷ್ ಅವರು ಕೂಡ ಕಾರ್ಯಕರ್ತರ ಮೂಲಕ ನಮ್ಮ ಪಕ್ಷ ನಿಲ್ಲುತ್ತೆ, ಜಾತಿ ಮೂಲಕ ಅಲ್ಲ, ಲಿಂಗಾಯತರು ಅನ್ನೋ ರೀತಿಯೇ ಮಾತಾಡಿದರು. ಅದಕ್ಕೆ ಕರ್ನಾಟಕದ ಜನ ಉತ್ತರ ಕೊಟ್ಟಿದ್ದಾರೆ. ಇನ್ನು ಸಿ ಟಿ ರವಿ ಮತ್ತೆ ಫಿನಿಕ್ಸ್ ಹಕ್ಕಿಯಂತೆ ಪುಟಿದು ಮೇಲೆಳ್ತಾರೆ, ಅಥವಾ ಅವರ ರಾಜಕೀಯದ ಒಂದು ಅಂಕ ಮುಗಿತ, ಅವರು ಮತ್ತೆ ನೇಪಥ್ಯದಿಂದ ಮುನ್ನೆಲೆಗೆ ಬರಬಹುದಾ? ಈ ಹಲವು ಪ್ರಶ್ನೆಗಳಿದೆ. ರಾಜಕಾರಣದಲ್ಲಿ ಇದೇ ಸತ್ಯ ಅನ್ನುವುದಿಲ್ಲ. ಸದ್ಯಕ್ಕಂತೂ ಇದು ನನಗೆ ಸಿ ಟಿ ರವಿಯವರ ಪತನ ಅನಿಸುತ್ತೆ. ಅವರ ಈ ಪತನಕ್ಕೆ ಬಹುಮುಖ್ಯವಾದ ಕಾರಣ ಬಿ ಎಲ್ ಸಂತೋಷ್. ಇದು ಈ ಹೊತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಕೈ ಹಿಡಿರಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.